ನನ್ನ ಕವಿತೆಗಳನ್ನು ಕೇಳಿದ್ದ ಹುಡುಗಿಯರು ಓಡಿ ಓಡಿ ಬರಬೇಕು ಈ ನನ್ನ ಬೆನ್ನ ಹಿಂದೆ. ಹೌದಾ? ಹಾಗಾದ್ರೆ ಹೇಳಿ, ಈ ನನ್ನ ನಗುವನ್ನ ನೀವು ಯಾವುದಕ್ಕೆ ಹೋಲಿಸ್ತೀರಿ? ಪ್ರಿಯತಮೆ, ನಿನ್ನ ನಗುವಿನಲ್ಲಿ ಒಂದು ಹಂದವಿದೆ. ಆ ಹಂದವೇ ಒಂದು ಹೂವಾಗಿದೆ. ಹೂವಿಗೆ ಒಂದು ಬಣ್ಣವಿದೆ. ಆ ಬಣ್ಣವೇ ನಿನ್ನ ತುಟಿಯ ಮೇಲಿದೆ. ನಿನ್ನ ತುಟಿ ನಗುವಿನ ಕಾಮನ ಬಿಲ್ಲಾಗಿದೆ. ನನ್ನ ಕಣ್ಣಿಗೆ ಸುಂದರವಾಗಿ ಕಾಣಿಸುತ್ತಿದೆ ಅಂಕಿತಾ. ಹೌದಾ? ಹಾಗಾದ್ರೆ ನನ್ನ ಕಣ್ಣುಗಳ ಬಗ್ಗೆ ಹೇಳಿ ನೋಡೋಣ. ಪ್ರಿಯತಮೆ, ನಿನ್ನ ಕಣ್ಣುಗಳು ಚಂದಿರನಂತೆ ಮುದ್ದಾಗಿವೆ. ತುಂಡು ಮಲ್ಲಿಗೆಯಂತೆ ಮಿಂಚುತ್ತಿದೆ. ಇಡೀ ಹೂವುಗಳ ಹಂದವನ್ನೇ ತುಂಬಿಕೊಂಡಿವೆ. ನನ್ನನ್ನೇ ನೋಡುತ್ತಾ ಇದೆ. ಪ್ರೀತಿಸು ಬಾ ಎನ್ನುತ್ತದೆ. ಈ ನನ್ನ ಮನಸ್ಸನ್ನು ಮನಸಾರೆ ಕೈ ಬೀಸಿ ಕರೆಯುತ್ತಿದೆ ಅಂಕಿತಾ. ಹಾಗಾದ್ರೆ ನನ್ನ ಗುಲಾಬಿಯಾಗಿರುವ ಈ ಕೆನ್ನೆಯ ಬಗ್ಗೆ ಹೇಳಿ ನೋಡೋಣ. ಅಂಕಿತಾ, ನಿನ್ನ ಕೆನ್ನೆ ಮಲ್ಲಿಗೆ, ನಕ್ಕರೆ ಸುಂದರ ಸಂಪಿಗೆ. ಈ ನಿನ್ನ ಕೆಂಪು ಗುಲಾಬಿಯ ಬಣ್ಣದ ಕೆನ್ನೆಗೆ ನಾನು ರವಿಯಾಗಿ ಸೇರುವೆ ಹಲ್ಲಿಗೆ. ಈ ನಿನ್ನ ಗುಲಾಬಿ ಕೆನ್ನೆಗೆ ಸೀಸಿಯೇ ಈ ನನ್ನ ತುಟಿಗೆ. ಹಾಗಾದ್ರೆ ನನ್ನ ಕಣ್ಣಿನ ಮೇಲಿರುವ ಹುಬ್ಬಿನ ಬಗ್ಗೆ ಹೇಳಿ ನೋಡೋಣ. ನನ್ನ ಹೃದಯ ಗೆದ್ದರಾಡಿ ನಿನ್ನ ಕಣ್ಣಿನ ಹುಬ್ಬುಗಳು ಕಪ್ಪಾಗಿವೆ. ಹಂದದಲ್ಲಿ ಸುಂದರವಾಗಿದೆ. ನಿನ್ನ ಕಣ್ಣಿನ ಮೇಲೆ ನಿಂತಿವೆ ಚಂದಿರ ನನಗೆ ಅಂತೆ. ನನಗಂತೂ ತುಂಬಾ ಹಿಡಿಸಿದೆ. ಅದಕ್ಕೆ ನಾನು ನಿನ್ನ ಮೆಚ್ಚಿ ಪ್ರೀತಿಸುತ್ತಿರುವೆ. ಸರಿ, ಹಾಗಾದ್ರೆ ನನ್ನ ಹಣೆಯ ಮೇಲಿರುವ ಸಿಂಧೂರದ ಬಗ್ಗೆ ಒಂದು ಹೇಳಿ ನೋಡೋಣ. ಅಂಕಿತಾ, ನಿನ್ನ ಹಣೆಯಲ್ಲಿ ಸಿಂಧೂರವೇ ಶೃಂಗಾರ. ನಿನ್ನ ಮೊಡಿಲಿನಲ್ಲಿ ಮಲ್ಲಿಗೆಯಂತೆ ಜೇನುಕರ. ಪ್ರತಿ ಹಣೆಗೂ ಅಂದ ಕೊಡುವುದು ಸಿಂಧೂರ. ನಿನ್ನ ಮನಸ್ಸಿನಲ್ಲಿ ನಾನೇ ರಾಜಕುಮಾರ. ನೀನು ನನ್ನ ಹೆಂಡತಿ ಎಂದರೆ ಈ ನನ್ನ ಜೀವನವೇ ಸಾಕ್ಷಾತ್ಕಾರ ಕಣೆ. ಅಬ್ಬಬ್ಬ, ನೋಡಿ, ಈ ನಿಮ್ಮ ಕವನಭರಿತವಾದ ಮಾತುಗಳನ್ನು ಕೇಳಿ ನಾನಂತೂ ಸೋತು ಹೋದೆ ಕಣ್ರಿ. ಪ್ರಿಯತಮೆ, ಬಳ್ಳಿ ಹೂವು ಮಲ್ಲಿಗೆಯಂತೆ ಈ ನನ್ನ ಮನದಾಸೆ ನಿನಗಾಗಿದೆ. ನಿನ್ನ ಮಡಿಲಿನಲ್ಲಿ ಒಂದು ಹಾಡು ಆಡಬೇಕೆನಿಸಿದ ಬಾಬಾ ನನ್ನ ರಸೆ. Prema, prema.
Thank you.